ಸ್ನೇಹಿತರೆ ಎಲ್ಲರಿಗೂ ಈ ನಿಮ್ಮ ಪ್ರೀತಿಯ ರೂಪೇಶ್ ರಾಜಣ್ಣ ಮಾಡುವ ನಮಸ್ಕಾರಗಳು ಸ್ನೇಹಿತರೆ ಬಹಳ ದಿನಗಳ ನಂತರ ತಮ್ಮನ್ನ ಲೈವ್ ಅಲ್ಲಿ ಭೇಟಿಯಾಗೋಣ ಅಂತ ಹೇಳಿ ಬಂದಿರೋದು ತುಂಬಾ ಚಿಕ್ಕದಾಗಿ ಚಕ್ಕದಾಗಿ ಮುಗಿಸ್ತೀನಿ ವಿಚಾರ ಇಷ್ಟೇ ಕಳೆದ 4-5 ದಿನಗಳಿಂದ ನಡೆಯತಾ ಇರತಕ್ಕಂತ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ತೂಗುದೀಪ್ ಅವರ ವಿಚಾರವನ್ನ ನನಗೆ ತಿಳಿದಂತ ವಿಚಾರವನ್ನ ನಾನು ಹೇಳಣ ಅಂತ ಹೇಳಿ ನಾನು ಬಂದಿರೋದು ಯಾಕೆ ನಾನು ಈ ವಿಚಾರದಲ್ಲಿ ನಾನು ಮಾತಾಡ್ತಾ ಇದೀನಿ ಅಂದ್ರೆ ಕಳೆದ ವರ್ಷ ನಾನು ಅವರ ಮನೆಗೆ ಹೋಗಿದ್ದೆ ನಾನು ಸುಮಾರು 25 ನಿಮಿಷ ಅವರ ಜೊತೆ ಸಮಯವನ್ನ ನಾನು ಕಳೆದಿದ್ದೀನಿ ದರ್ಶನ್ ಸರ್ ಜೊತೆ ಅವರು ಬಹಳಷ್ಟು ಅಂತ ನನಗೆ ಖುಷಿ ಅನ್ಸಿದೆ ಏನಂದ್ರೆ ಅವತ್ತು ನಾವು ಕೂತಿದ್ದೆ ಟೇಬಲ್ ಮೇಲೆ ನಾನು ಕೂತಿದ್ದೆ ಅವರು ತಿಂಡಿ ತಿಂತಾ ಇದ್ದರು ಒಳಗಡೆ ಕರ್ಕೊ ಬಂದ ಟೇಬಲ್ ಮೇಲೆ ಕೂತಿರಬೇಕಾದ್ರೆ ಅವರೇ ಕೈಯಾರೆ ಟೀ ತನ್ನ ನನ್ನ ಕೈ ಕೊಟ್ಟರು ಟೀ ಕುಡಿರಿ ಅಂತ ಹೇಳಿ ಇದೇನಯ್ಯ ನನ್ನ ಆಲೋಚನೆ ಬೇರೆ ತರ ಇತ್ತು ಇದೇನು ಇದು ಈ ರೀತಿ ಮನುಷ್ಯ ಪರವಾಗಿಲ್ಲಪ್ಪ ಅಂತ ಆದ್ರೆ ನಾನು ಯಾಕೆ ಇವತ್ತು ಅವರ ಬಗ್ಗೆ ಮಾತಾಡ್ತಾ ಇದೀನಿ ಅವರ ವಿಚಾರದ ಬಗ್ಗೆ ನಾನು ಮಾತಾಡ್ತಾ ಇದೀನಿ ಅಂದ್ರೆ ಇಲ್ಲಿ ಬೇರೆ ಅನ್ಯತಾ ಭಾವಿಸಬೇಡಿ ನಾನೊಬ್ಬ ಕನ್ನಡಿಗನಾಗಿ ನಮ್ಮ ಚಿತ್ರರಂಗದ ಪ್ರತಿಯೊಬ್ಬ ನಟರ ವಿಚಾರದಲ್ಲೂ ನಾನು ಧ್ವನಿ ಎತ್ತಿದ್ದೀನಿ ಕನ್ನಡದ ಕನ್ನಡಿಗರು ಅಂತ ತಂದಾಗ ನಮ್ಮ ಚಿತ್ರನಟರು ಸೇರ್ಕೊತಾರೆ ಹಾಗಾಗಿ ನಾನು ಮಾತಾಡ್ತಾ ಇದೀನಿ ಅವತ್ತು ಹೋಗಬೇಕಾದ್ರೆ ದರ್ಶನ್ ಸರ್ ನಾನು ಎದುರುಗಡೆ ಕೂತಿರಬೇಕಾದ್ರೆ ಒಂದು ಮಾತು ಹೇಳಿದ್ರು ಸ್ನೇಹಿತರೆ ನನಗೆ ಇವತ್ತು ಜ್ಞಾಪಕ ಇದೆ ರೂಪೇಶ್ ಸರ್ ನಿಮ್ಮದು ಹಲವಾರು ವಿಡಿಯೋನ ನಾನು ನೋಡಿದ್ದೀನಿ ಕನ್ನಡದ ವಿಚಾರ ಕನ್ನಡಿಗರ ವಿಚಾರ ಏನಾದರೂ ಬಂದಾಗ ಸರ್ ನಾನು ಸಹ ಬಂದು ನಿಮ್ಮ ಜೊತೆಗೆ ನಿಲ್ತೀನಿ ನಮ್ಮ ಕನ್ನಡಿಗರ ವಿಚಾರ ನಮ್ಮ ಕನ್ನಡದ ವಿಚಾರ ಅಂತ ಏನಾದರೂ ಬಂದಾಗ ನಾನು ದರ್ಶನ್ ತೂಗುದೀಪ ಯಾವತ್ತು ನಿಮ್ಮ ಜೊತೆಗಿದ್ದಾನೆ ಜೊತೆಗೆ ಕನ್ನಡಿಗರ ಜೊತೆಗಿದ್ದಾನೆ ಅನ್ನೋ ಒಂದು ಮಾತು ನನ್ನ ಇಲ್ಲಿಗೆ ಇಳಿದು ಬಿಡ್ತು ನನಗೆ ಪರವಾಗಿಲ್ಲ ಕಣಯ್ಯ ಏನು ಇಷ್ಟು ಅದ್ಭುತವಾಗಿ ಹೇಳಿದ್ರಲ್ಲ ಅವತ್ತು ಆ ಮಾತನ್ನ ಏನು ಕೊಟ್ಟಿದ್ರು ಅದೇ ರೀತಿ ನಡ್ಕೊಳ್ತಾ ಬಂದ್ರು ಜೊತೆಗೆ ಅವರ ಅಭಿಮಾನಿಗಳು ಯಾವುದೇ ಕನ್ನಡ ಪರ ಹೋರಾಟ ಆಗಲಿ ಕನ್ನಡದ ವಿಚಾರವಾಗಿ ಯಾವುದೇ ಒಂದು ನಾವು ಟ್ವಿಟರ್ ಕ್ಯಾಂಪೇನ್ ಮಾಡ್ಲಿ ಇನ್ನೊಂದು ಮಾಡ್ಲಿ ಪ್ರತಿಯೊಂದರಲ್ಲೂ ಸಹ ಹಿಂದೆ ಮುಂದೆ ನೋಡದೆ ಜೊತೆ ನಿಂತ್ಕೋತಾರೆ ನಾನೊಬ್ಬ ಕನ್ನಡ ಪರ ಹೋರಾಟಗಾರನಾಗಿ ಕನ್ನಡದ ವಿಚಾರದಲ್ಲಿ ಸದಾ ಜೊತೆಯಾಗಿ ನಿಲ್ತಕ್ಕಂತ ಇಂತ ಸಂದರ್ಭದಲ್ಲಿ ನಾನು ಅವರ ಪರವಾಗಿ ನಿಲ್ಲಿಲ್ಲ ಅಂತಂದ್ರೆ ಇದು ನನಗೆ ನಾನು ಮಾಡ್ಕೊಂಡತಕ್ಕಂತ ದ್ರೋಹ ಅಂತ ತಿಳ್ಕೊಂಡು ಇವತ್ತು ನಾನು ಅವರ ವಿಚಾರವಾಗಿ ಒಂದೆರಡು ಮಾತಾಡಬೇಕು ಅಂತ ಹೇಳಿ ಬಂದಿದ್ದೀನಿ ನನಗೆ ಅನ್ಸಿದ್ದು ಮೊದಲನೇದಾಗಿ ದರ್ಶನ್ ಸರ್ ನಿಮಗೆ ನಮಸ್ಕಾರಗಳು ಸಮಸ್ತ ಕನ್ನಡ ಕುಲಕೋಟಿ ನಿಮ್ಮ ಜೊತೆಗಿದೆ ಎರಡನೇದಾಗಿ ನಮ್ಮ ಕನ್ನಡದ ಮೇರು ನಟ ನಮ್ಮ ಹೆಮ್ಮೆಯ ನಟ ಕನ್ನಡಿಗರ ಆರಾಧ್ಯ ದೈವ ನಮ್ಮೆಲ್ಲರ ದೇವರು ಅಣ್ಣವರ ಕುಟುಂಬದ ಬಗ್ಗೆ ನೀವು ಇಟ್ಕೊಂಡಿರತಕ್ಕಂತ ಗೌರವ ನನಗೆ ಬಹಳ ಹೆಮ್ಮೆ ಅನ್ನಿಸ್ತು ಸರ್ ಬಹಳ ಖುಷಿ ಅನ್ನಿಸ್ತು ನನಗೆ ಬಹಳ ಹೆಮ್ಮೆ ಅನ್ನಿಸ್ತು ಸರ್ ಇವತ್ತು ಇಂದ್ರಜಿತ್ ಲಂಕೇಶ್ ಅವರು ಬಹಳ ದೊಡ್ಡದಾಗಿ ಮಾಧ್ಯಮಗಳನ್ನು ಕರ್ಕೊಂಡು ದೊಡ್ಡದಾಗಿ ಅವರ ಬಗ್ಗೆ ಇಲ್ಲದೆ ಹೋದ ತೇಜೋದಯನ ಮಾಡಿಕೊಂಡು ಏನೇನು ಬೇಕು ಹೇಗೆ ಹೇಗೆ ಬೇಕು ಅದನ್ನೆಲ್ಲ ರೂಪಿಸ್ಕೊಂಡು ಏನೇನು ಹೇಳಬೇಕು ಅದನ್ನೆಲ್ಲ ಹೇಳಿಕೊಂಡು ಒಬ್ಬ ವ್ಯಕ್ತಿ ಲೈಟ್ ಬಾಯ್ ಆಗಿದ್ದಾಗಲಿಂದ ಹಿಡಿದು ಇವತ್ತು 100 ಕೋಟಿ ರೂಪಾಯಿ ಒಂದು ಬಿಸ್ನೆಸ್ ಮಾಡ್ತಕ್ಕಂತ ಒಂದು ಚಿತ್ರವನ್ನು ಮಾಡ್ತಕ್ಕಂತ ಲೆವೆಲ್ಗೆ ಬಂದು ನಿಂತಿರೋದಕ್ಕೆ ಇವತ್ತು ಹೋಗಿ ನೀವು ಟಚ್ ಮಾಡ್ತಾ ಇದ್ದೀರಾ ಅದೇ ಲೈಟ್ ಬಾಯ್ ಆಗಿದ್ದಂತ ಸಂದರ್ಭದಲ್ಲಿ ಅವರ ಸಮಸ್ಯೆಯಲ್ಲಿ ಸಿಕ್ಕಿದಾಗ ಇಂದ್ರಜಿತ್ ಲಂಕೇಶ್ ಅವರೇ ನೀವಾಗಲಿ ನಿಮ್ಮ ಕುಟುಂಬದವರಾಗಿ ಯಾವತ್ತಾದರೂ ಹೋಗಿ ದರ್ಶನ್ ಸರ್ ಅವ್ರನ್ನ ಸರ್ ಇಷ್ಟೊಂದು ಕಷ್ಟ ಪಡ್ತಾ ಇದ್ದೀರಲ್ಲ ಸರ್ ನಿಮ್ಗೆ ಏನಾಗ್ಬೇಕು ಹೇಳಿ ಸರ್ ನಾವು ಇದೀವಿ ನಿಮ್ಮ ಜೊತೆಗೆ ನಿಮ್ಮ ಸಂಕಷ್ಟಕ್ಕೆ ನಾವು ಇದೀವಿ ಅಂತ ಹೇಳಿ ಆ ಕಷ್ಟಪಟ್ಟಂತ ದಿನಗಳಲ್ಲಿ ಯಾವತ್ತಾದರೂ ಹೋಗಿ ನೀವು ನಿಂತಿದ್ರಾ ನನಗೆ ಬೇಸರ ಆಗಿದ್ದು ಯಾವಾಗ ಗೊತ್ತಾ 2-3 ದಿನದ ಘಟನೆಗಳನ್ನು ಗಮನಿಸಿದಾಗ ಯಾರೋ ಒಬ್ಬ ವ್ಯಕ್ತಿಗೆ ಹೊಡೆದ್ರು ಅಂತ ತಾವು ಹೇಳಿದ್ರಿ ಆದ್ರೆ ಹೊಡೆದಂತ ವ್ಯಕ್ತಿ ಒಬ್ಬ ದಲಿತ ಅಂತಕ್ಕಂತ ಒಂದು ಪದವನ್ನ ಬಳಸಿದ್ರಲ್ಲ ನೀವು ಜಾತಿಗೆ ತಂದ್ರಲ್ಲ ಅಲ್ಲಿ ಗೊತ್ತಾಯ್ತು ನೀವೊಬ್ಬರು ನಕಲಿ ಅಂತ ಹೇಳಿ ಗೊತ್ತಾಯ್ತು ಅಲ್ಲಿಗೆ ನಮಗೆ ಅಂದ್ರೆ ನಿಮ್ಮ ಹೋರಾಟದ ವಿಚಾರ ಬಂದು ನಿರ್ದಿಷ್ಟವಾಗಿ ಯಾವ ವಿಚಾರವನ್ನು ಇಟ್ಕೊಂಡು ಹೋರಾಟ ಮಾಡಬೇಕು ಅದ್ರ ಬಗ್ಗೆ ಎಲ್ಲ ನಿಮ್ಮ ಹೋರಾಟ ಇರೋದು ಇಲ್ಲೇನೋ ನೀವು ಯಾರು ಟಾರ್ಗೆಟ್ ಮಾಡ್ತಾ ಇದ್ದೀರಾ ಅನ್ನೋದು ಅಲ್ಲಿ ನನಗೆ ಗೊತ್ತಾಯ್ತು ಯಾವುದೇ ಒಬ್ಬ ವ್ಯಕ್ತಿ ಅಥವಾ ಏನಾದರೂ ಒಂದು ಸಮಸ್ಯೆ ಆದಾಗ ಯಾರ ವಿರುದ್ಧ ಜಗಳನೇ ಆಡಬೇಕಾದ್ರೆ ಅವ್ರ ಜೊತೆ ಖುಷಿ ಹಂಚ್ಕೋಬೇಕಾದ್ರೆ ಇನ್ನೊಂದು ಮಾಡಬೇಕಾದ್ರೆ ಅವ್ರ ಜಾತಿ ಕೇಳ್ತೀವ ಸರ್ ನಾವು ನೀವು ದಲಿತರ ನೀವು ಗೌಡ್ರ ನೀವು ಕುರುಬ್ರ ಅನ್ಬಿಟ್ಟು ಹೊಡಿತೀವ ನಾವು ನೀವು ಅಷ್ಟೊಂದು ಎಜುಕೇಟೆಡ್ ಸರ್ ನೀವು ನೀವು ವಿದ್ಯಾವಂತರು ನೀವು ಎಷ್ಟು ಎಷ್ಟು ಹೀನವಾಗಿ ಎಷ್ಟು ಲೋಕಲ್ ಆಗಿ ನೀವು ಮಾತಾಡ್ಬಿಟ್ರಿ ಅಂತಂದ್ರೆ ನೋಡಿ ಇಲ್ಲಿ ಇರ್ತಕ್ಕಂಥದ್ದು ಇನ್ನೊಂದು ಎರಡನೇ ವಿಚಾರನೂ ಹೇಳ್ತೇನೆ ಕೇಳಿ ನೀವು ಕಾನೂನಿದೆ ಕೋರ್ಟ್ ಇದೆ ಪೊಲೀಸರಿಗೆ ನಾನು ದೂರು ಕೊಟ್ಟಿದ್ದೀನಿ ಅಂತ ಹೇಳಿದವರು ಕಡೆಗೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತೀರಾ ಮಂಜುನಾಥನ್ ಗುಡಿಗೆ ಹೋಗೋಣ ಬನ್ನಿ ಆಣೆ ಮಾಡಕ್ಕೆ ಅಂತ ಹೇಳಿ
ಎಲ್ಲಾ ವ್ಯವಹಾರಗಳು ಅಥವಾ ಎಲ್ಲಾ ವಿಚಾರಗಳು ಮಂಜುನಾಥ ಗುಡಿಯಲ್ಲೇ ವ್ಯವಹಾರ ಅಂದ್ರೆ ಇತ್ಯರ್ಥ ಆಗೋದಾದ್ರೆ ಕೋರ್ಟ್ ಪೊಲೀಸ್ ಸ್ಟೇಷನ್ ಅಲ್ಲಿ ಯಾಕೆ ಎಲ್ಲಕ್ಕೂ ಬೀಗ ಚಡಿದ್ಬಿಟ್ಟು ಎಲ್ಲ ಮಂಜುನಾಥನ ಗುಡಿಗೆ ಹೋಗೋಣ ಬನ್ನಿ ಯಾಕೆ ಪೊಲೀಸ್ ಸ್ಟೇಷನ್ ಇರೋದು ಒಬ್ಬ ಲಾಯರ್ನ ಪಕ್ಕದಲ್ಲಿ ಕೂರಿಸ್ಕೊಂಡು ತಾವು ಪ್ರೆಸ್ ಮೀಟ್ ಮಾಡ್ತೀರಾ ನೀವು ಅವ್ರ ವಿರುದ್ಧ ನಿಮ್ಮ ಹೋರಾಟ ಇರತಕ್ಕಂಥದ್ದು ಅವ್ರ ವಿರುದ್ಧ ಆದ್ರೆ ಅದಕ್ಕೆ ಕಾನೂನು ಇದೆ ಕೋರ್ಟ್ ಇದೆ ಪೊಲೀಸ್ ಇಲಾಖೆ ಇದೆ ಅಲ್ಲಿ ಹೋಗಿ ಮಾಧ್ಯಮಗಳನ್ನ ಗುಂಪಾಗಿ ಕಟ್ಕೊಂಡು ನಿಮ್ಗೆ ಇಷ್ಟು ಬಂದಂಗೆ ಹೇಳಿಕೆಗಳನ್ನ ಕೊಟ್ಕೊಂಡು ನಾನು ಬಡವರ ಪರ ನಾನು ಬಡವರ ಪರ ನಾನು ಬಡವರ ಪರ ಧ್ವನಿ ಎತ್ತೀನಿ ಅಂತ ಒಂದು ಮಾತು ಹೇಳ್ತಿರಲ್ಲ ನಿಮಗೆ ನೇರವಾಗಿ ಒಂದು ಪ್ರಶ್ನೆ ಕೇಳ್ತೀನಿ ಕೇಳಿ ಯಾವತ್ತು ಜನ ಕಲ್ಲೊಡಿಯೋದು ಮಾವನ ಮರಕ್ಕೆ ಸಾರ್ ಬೇವನ ಮರಕ್ಕೆ ಹೊಡೆಯಲ್ಲ ಯಾರುವೆ ಮಾವನ ಮರ ಬೆಳೆದು ನಿಂತಿದೆ ಅಲ್ಲ ಫಸಲು ಅದಕ್ಕೆ ಹೊಡಿತಾ ಇದ್ದೀರಾ ನೀವು ಯಾವತ್ತವ್ರನ್ನ ತೆಗಳಬೇಕಿತ್ತು ಗೊತ್ತಾ ಅಥವಾ ಯಾವತ್ತು ಹೊಗಳಬೇಕಿತ್ತು ಗೊತ್ತಾ ಲಾಕ್ಡೌನ್ ಸಂದರ್ಭದಲ್ಲಿ ನಾವು ಮನುಷ್ಯರು ಬರೀ ಮಾತಾಡ್ತೀವಿ ನಾವು ನಮ್ಗೇನಾದ್ರು ಸಂಕಷ್ಟ ನೋವು ಆಯ್ತು ಅಂದ್ರೆ ಯಾರ ಹತ್ರನಾದ್ರು ಕೇಳ್ಕೋತೀವಿ ನಮ್ಗೆ ಅನ್ಯಾಯ ಏನಾದ್ರು ಆಯ್ತು ಅಂತಂದ್ರೆ ಯಾರ ಹತ್ರ ಹೇಳ್ಕೋತೀವಿ ನಮ್ಗೆ ಹೊಟ್ಟೆ ಎಸಿತು ಅಂದ್ರೆ ಯಾರ ಹತ್ರನಾದ್ರು ಊಟ ಇಸ್ಕೊಂಡು ತಿಂತೀವಿ ಯಾಕಂದ್ರೆ ಲಾಕ್ಡೌನ್ ಸಮಯ ಪ್ರಾಣಿಗಳು ಸಂಕಷ್ಟಕ್ಕೆ ಸಿಲುಕಿದಾಗ ಇದೇ ದರ್ಶನ್ ತೂಗುದೀಪ್ ಅವರು ಒಂದು ಕರೆ ಕೊಡ್ತಾರೆ ಬನ್ನಿ ಎಲ್ಲಾ ಮೃಗಾಲಯದಲ್ಲಿ ಇರ್ತಕ್ಕಂಥ ಪ್ರಾಣಿಗಳು ಇವತ್ತು ಸಂಕಷ್ಟದಲ್ಲಿದೆ ಎಲ್ಲರೂ ಸೇರಿ ಆ ಪ್ರಾಣಿಗಳ ಜೊತೆಗೆ ನಿಲ್ಲೋಣ ಒಂದೊಂದು ಪ್ರಾಣಿಯನ್ನ ದತ್ತು ತಗೊಳ್ಳಿ ಅಂದಾಗ ಕರ್ನಾಟಕದ ಎಲ್ಲರೂ ಜಾತಿ ಭೇದವನ್ನ ಮರೆತು ಎಲ್ಲಾ ನಟ ನಟಿಯರು ಆ ವಿಚಾರಕ್ಕೆ ಧ್ವನಿಗೂಡಿಸಿ ಅವರು ಪರ ನಿಲ್ತಾರೆ ಸುಮಾರು 3 ಕೋಟಿ ಹಣ ಕರ್ನಾಟಕದ ಎಲ್ಲಾ ಮೃಗಾಲಯಗಳಿಗೂ ಹೋಗಿ ತಲುಪುತ್ತೆ ಅವ್ರು ಕೊಟ್ಟಂತ ಕರೆಯಿಂದ ಅವತ್ತು ಏನಿಟ್ಕೊಂಡಿದ್ರಿ ಬಾಯಿಗೆ ಅವ್ರನ್ನ ಎಷ್ಟು ಅಭಿನಂದಿಸಿದ್ರಿ ನೀವು ಲಾಕ್ಡೌನ್ ಸಂದರ್ಭದಲ್ಲಿ ಅಷ್ಟು ಲಕ್ಷಾಂತರ ಜನರಿಗೆ ಅನ್ನದಾನವನ್ನು ವ್ಯವಸ್ಥೆ ಮಾಡಿದ್ರಲ್ಲ ಅವತ್ತೇನು ಇಟ್ಕೊಂಡಿದ್ದೀರಿ ಅವ್ರ ಬಗ್ಗೆ ಅಭಿನಂದನೆ ಸಲ್ಲಿಸೋದಕ್ಕೆ ನೀವು ಹುಟ್ಟುಹಬ್ಬಕ್ಕೆ ಯಾರು ಏನು ತರಕ್ ಹೋಗ್ಬೇಡಿ ನನಗೆ ನನಗೆ ಯಾವುದೇ ಹಾರ ತುರಾಯಿ ತರಬೇಡಿ ಅದೇ ದುಡ್ಡಲ್ಲಿ ತಾವು ಅಕ್ಕಿ ಬೇಳೆ ಪ್ರತಿಯೊಂದನ್ನು ತನ್ನಿ ಅಂತ ಹೇಳಿ ತಂದಂತ ಅಷ್ಟು ಕ್ವಿಂಟಾಲ್ ಗಟ್ಟಲೆ ಅಕ್ಕಿಯನ್ನ ಸಿದ್ಧಗಂಗಾ ಮಠಕ್ಕೆ ತಲುಪಿಸಿದ್ರಲ್ಲ ಸರ್ ಅವತ್ತೆಲ್ಲಿ ಕೂತಿದ್ರಿ ಸರ್ ನೀವು ಅವತ್ತೆಲ್ಲಿ ಕೂತಿದ್ರಿ ನೀವು ಯಾಕೆ ಅವತ್ತಿನ ಆ ಒಳ್ಳೆ ವಿಚಾರಗಳ ಬಗ್ಗೆ ಮಾತಾಡಲಿಲ್ಲ ಯಾವ ಒಬ್ಬ ವ್ಯಕ್ತಿಯ ಒಳ್ಳೆ ವಿಚಾರಗಳನ್ನು ಪ್ರಶಂಸೆ ಮಾಡತಕ್ಕಂಥ ವ್ಯಕ್ತಿಗಷ್ಟೇ ಆತನ ತಪ್ಪುಗಳನ್ನು ಖಂಡಿಸ್ತಕ್ಕಂಥ ಹಕ್ಕಿರ್ತಕ್ಕಂಥದ್ದು ಅವತ್ತೆಲ್ಲ ಇರಲಿಲ್ಲ ಇವತ್ತು ಎದ್ದು ಬಂದ್ಬಿಟ್ರು ಬಡವರ ಬಗ್ಗೆ ನಮಗೆ ಬಹಳ ಕಾಳಜಿ ಇದೆ ಬಡವರ ಬಗ್ಗೆ ಬಹಳಷ್ಟು ನನಗೆ ಪ್ರೀತಿ ಇದೆ ಚಾಮರಾಜನಗರದಲ್ಲಿ 24 ಜನ ಆಕ್ಸಿಜನ್ ಸಿಗದೆ ಸತ್ರಲ್ಲ ಸರ್ ಬಾಯಿಗೆ ಏನಿಟ್ಕೊಂಡು ಕೂತಿದ್ರಿ ನೀವು ಎಲ್ಲೋಗಿದ್ರಿ ಅವತ್ತು ಬರಬೇಕಿತ್ತು ಅವತ್ತು ಧೈರ್ಯವಾಗಿ ಮುಂದೆ ನಿಂತ್ಕೊಂಡು 24 ಜನ ಚಾಮರಾಜನಗರದಲ್ಲಿ ಇರ್ತಕ್ಕಂಥ ಬಡವ್ರಿಗೆ ಅನ್ಯಾಯ ಆಗಿದೆಯಲ್ಲ ಅನ್ಯಾಯ ಆಗಿದೆಯಲ್ಲ ಅವತ್ತೊಂದು ದಿನ ಬರಬೇಕಿತ್ತು ಸರ್ ನೀವು ಮಾತಾಡೋದಕ್ಕೆ ಎಲ್ಲೋದಿದ್ರಿ ಅವತ್ತು ನೀವು ಇವತ್ತು ಲಕ್ಷಾಂತರ ಜನ ಚಾಲಕರು ಲಾಕ್ಡೌನ್ ಸಂದರ್ಭದಲ್ಲಿ ಸರ್ಕಾರ ಕೊಡ್ತಕ್ಕಂಥ ಒಂದಷ್ಟು ಸೌಲಭ್ಯಗಳು ಸಿಗದೆ ಲೋನ್ ಕಟ್ಟಕ್ಕಾಗದೆ ದುಡಿಯಕ್ಕಾಗದೆ ಪ್ರಾಣವನ್ನು ಒತ್ತೆ ಇಟ್ಕೊಂಡು ಎಷ್ಟೋ ಜನ ನೇಣಾಕೋತಾ ಇದಾರಲ್ಲ ಇವತ್ತು ಅವ್ರು ಬಡವರಲ್ವಾ ನಿಮಗ್ ತಾಕತ್ ಇದೆಯಾ ಅವ್ರ ಬಗ್ಗೆ ಧ್ವನಿ ಎತ್ತದಕ್ಕೆ ನಿಮ್ಗೆ ಇದೇನ್ರಿ ತಾಕತ್ ನಿಮ್ಮ ಬಡವ್ರ ಬಗ್ಗೆ ಕಾಳಜಿ ಇದ್ರೆ ಬರ್ರಿ ಅಲ್ಲಿರಿ ನೀವು ಧ್ವನಿ ಎತ್ತಬೇಕಾಗಿರೋದು ನೀವು ಎಷ್ಟೋ ಜನ ಮಕ್ಕಳುಗಳು ಇವತ್ತು ತಮ್ಮ ತಂದೆ ತಾಯಿನ ಕಳ್ಕೊಂಡ್ರಲ್ಲ ಕೊರೋನಾ ಸಂದರ್ಭದಲ್ಲಿ ಎಷ್ಟೋ ಕುಟುಂಬಗಳು ಅನಾಥರ ಆದ್ರಲ್ಲ ಎಲ್ಲಿ ಕೂತಿದ್ರಿ ನೀವು ನಿಮಗೆ ಬಡವ್ರ ಬಗ್ಗೆ ನಿಜವಾಗ್ಲೂ ಕಾಳಜಿ ಇರೋದಾದ್ರೆ ಬನ್ನಿ ಧ್ವನಿ ಎತ್ತಿ ಆ ವಿಚಾರದಲ್ಲಿ ಇವತ್ತು ಕೋಟ್ಯಾಂತರ ಕನ್ನಡಿಗರು ಕಳೆದ 10-15 ವರ್ಷಗಳಿಂದ ನಮಗೆ ಉದ್ಯೋಗ ಕೊಡಿ ನಮಗೆ ಉದ್ಯೋಗ ಕೊಡಿ ಅಂತ ಸಾಯ್ತಾ ಇದಾರಲ್ಲ ದಿನ ಬೆಳಿಗ್ಗೆ ಬಾಯಿ ಬಡ್ಕೊಂಡು ಜನ ಬಡ ವಿದ್ಯಾರ್ಥಿಗಳಿದ್ದಾರೆ ಬನ್ನಿ ಅವ್ರಿಗೆ ನ್ಯಾಯ ಕೊಡಿಸಿ ಅಲ್ಲಿ ನಿಂತ್ಕೊಳ್ಳಿ ಸರ್ ಈ ತರ ಶೋಕಿ ಆಟ ಎಲ್ಲ ಏನಿಕ್ ಸರ್ ಬೇಕು ನಿಮ್ಗೆ ನಿಮ್ಮ ಆಟ ಏನು ಅಂತ ಅನ್ನೋದ್ರು ಡ್ರಗ್ಸ್ ಕೇಸ್ ಅಲ್ಲೇ ನೋಡಾಯ್ತು ನಾವು ಇಲ್ಲಿ ನ್ಯಾಯವಾಗಿ ಮಾಡಿ ಸರ್ ನೀವು ನಿಜಕ್ಕೂ ನೀವು ಮಾಡ್ತಾ ಇರೋದು ನ್ಯಾಯ ಅನ್ಸಿದ್ರೆ ನಾವೆಲ್ಲ ನಿಂತ್ಕೊಳ್ಳೋಣ ಸರ್ ನಿಮ್ ಬೆಂಬಲಕ್ಕೆ ನೀವ್ ಯಾವಾಗ ಮಾಡ್ತಾ ಇರೋದು ನಾಟಕ ಅಂತ ಅನ್ನೋದು ಗೊತ್ತಾಯ್ತು ಅವಾಗಲೇ ನಮ್ಗೆ ಆಕ್ರೋಶ ಬರ್ತಕ್ಕಂಥದ್ದು ಅರ್ಥ ಆಯ್ತಾ ಸರ್ ಇದಲ್ಲ ಸರ್ ಒಬ್ಬ ವ್ಯಕ್ತಿಯನ್ನ ಒಂದು ಜಾತಿ ಹೆಸರಿಡ್ಕೊಂಡು ಹಂಗಾರೆ ದಲಿತರು ನಿಮ್ಗೆ ಇಷ್ಟು ಬಂದಂಗೆ ಬಳಸ್ಕೊಳಕ್ ಇರ್ತಕ್ಕಂಥ ವ್ಯಕ್ತಿಗಳ ಸರ್ ಹಂಗಾರ ಆ ಸಮುದಾಯ ಇರ್ತಕ್ಕಂಥದ್ದು ನಿಮ್ಮ ಬೇಳೆ ಬೇಯಿಸ್ಕೊಳ್ಳೋದಕ್ಕ ಎಷ್ಟು ದಿನ ಯಾವ ದಲಿತರ ಪರ ನಿಂತ್ಕೊಂಡು ನ್ಯಾಯ ಕೊಡಿಸಿದಾರೆ ಸರ್ ಇವತ್ತು ಎಷ್ಟು ಜನ ಸಂಕಷ್ಟದಲ್ಲಿದ್ದಾರೆ ಎಷ್ಟು ಜನ ಇವತ್ತು ಬಡ ಜನರಿದ್ದಾರೆ ನಾನು ಸಹ ಒಂದು ದಿನ ಹೇಳ್ತೀನಿ ಕೇಳಿ ಇದೇ 1 ವರ್ಷದ ಹಿಂದೆ ಒಬ್ಬ ಹೆಣ್ಣುಮಗಳು ಯಾಕಣ್ಣ ಅಂತ ಹೇಳಿ ಒಂದು ಹೆಣ್ಣುಮಗಳು ಆಕೆ ಬಗ್ಗೆ ಕೆಟ್ಟದಾಗಿ ವಿಡಿಯೋ ಟ್ರೋಲ್ ಆಯ್ತು ನಿಮ್ಗೆ ಗೊತ್ತಿರಬಹುದು ನಾನು ಅವಳು ಮನೆಗೆ ಹೋಗಿದ್ದೆ ಆಕೆ ಮನೆಗೆ ಹೋಗಿದ್ದೆ ನಾನು ಆಕೆನೂ ಒಬ್ಬ ದಲಿತೇನೆ ಬಟ್ ನಾನು ಯಾವತ್ತು ಆಕೆ ಕ್ಯಾಸ್ಟ್ ಕೇಳಲಿಲ್ಲ ನಾನು ಆ ಹೆಣ್ಣುಮಗಳ ಪರವಾಗಿ ನಿಂತೆ ನನಗೆ ಮಾನವೀಯತೆ ಮುಖ್ಯವಾಯ್ತು ಅವತ್ತು ಕಾಮರಾಜ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಜೊಮೊಟೊ ಹುಡುಗ ಅನ್ಯಾಯ ಆದಾಗ ನಾನು ಆತನ ಜಾತಿ ಕೇಳಲಿಲ್ಲ ನಾನು
ಆತನ ಪರವಾಗಿ ನಿಂತೆ, ನೀನು ಯಾರಯ್ಯ, ನೀನು ನಿನ್ನ ಮನುಷ್ಯ ಅಂತ ಹೇಳಿ. ಇವತ್ತು ನಿಮ್ಮ ಹೆಸಗೆ ನಿಮ್ಮ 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 ತೆವಲಿಗೋಸ್ಕರ ಅನ್ಯಾಯವಾಗಿ ಯಾರೋ ಒಬ್ಬರನ್ನ ತೇಜೋದು, ಇವತ್ತು ಇವ್ರನ್ನ ಮಾಡ್ತೀರಾ, ನಾಳೆ ಇನ್ನೊಬ್ಬರನ್ನ ಮಾಡ್ತೀರಾ, ನಾಳೆ ಇನ್ನೂ ಒಬ್ಬರನ್ನ ಮಾಡ್ತೀರಾ, ನಿಮ್ಮ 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 ಆಟಕ್ಕೆ ಎಷ್ಟು ಜನರನ್ನ ಬಲಿ ಕೊಡ್ತೀರಾ ಸರ್? ಅವ್ರದೇ ಆದಂತಹ ಕುಟುಂಬ ಇದೆ, ಅವ್ರದ್ದು ವೈಯಕ್ತಿಕವಾದ ಜೀವನ ಇದೆ ಅವ್ರಿಗೆ. ಎಲ್ಲರೂ ನಮ್ಮ ಹಾಗೆ ಅವರು ಮನುಷ್ಯರು ಸರ್, ಕಾನೂನು ಇದೆ ಸರ್. ಸ್ಟಾರ್ಗಳು ಅಂದ್ರೆ ಇರಬಹುದು ಸ್ಟಾರ್ಗಳು, ಅವರು ನಮಗೆ ನಮ್ಮದೇ ಆದಂತ ರೀತಿ ಅವ್ರಿಗೂ ಕಾನೂನು ಕಟ್ಟಲೆ. ನಿಮ್ಗೆ ನಿಜಕ್ಕೂ ನಿಮ್ಮ ನ್ಯಾಯವಾಗಿ ಅವ್ರಿಗೆ ಫೈಟ್ ಮಾಡಲೇಬೇಕು ಅಂತಿದ್ರೆ ಕಾನೂನು ಇದೆ. ನೀವ್ಯಾಕೆ ಮೀಡಿಯಾಗಳನ್ನೆಲ್ಲರನ್ನು ಸುತ್ತಿಸ್ಕೊಂಡು ಸುತ್ತಾ ಇದ್ದೀರಾ? ಈ ಕಡೆ ಹೋಗಿ ಇನ್ನೊಂದು ಹೇಳಿಕೆ ಕೊಡೋದು, ಈ ಕಡೆ ಇನ್ನೊಂದು ಹೇಳಿಕೆ ಕೊಡೋದು, ಗಾಂಡೋಗಿರಿ ಅಂತ ಮಾತಾಡ್ತೀರಾ, ಆಮೇಲೆ ಮಾತಾಡಿಲ್ಲ ಅಂತಂತೀರಾ? ನೀವೊಬ್ರು ಪತ್ರಕರ್ತರಾಗಿ ಇದ ಸರ್ ಭಾಷೆ ಬಳಸೋದು, ನೀವು ಇದ ಭಾಷೆ ಬಳಸೋದು, ನೀವು ಪತ್ರಕರ್ತರಾಗಿ ಈ ಭಾಷೆನ ತಾವು ಬಳಸದ? ಗಾಂಡುಗಿರಿ ಯಾರು ಸರ್? ಗಾಂಡುಗಳು ಯಾರು? ಗಾಂಡುಗಳಲ್ಲ ಸರ್, ಅವ್ರ ಅಪ್ಪ ಅಮ್ಮ ಯಾರು ಹುಟ್ಟಿಸಿರ್ತಾರಲ್ಲ, ನನ್ನ ಮಗ ಗಾಂಡು ಅಂತ ಯಾರು ಹುಟ್ಟಿಸಿರಲ್ಲ ಸರ್. ಯಾವನು ಗಾಂಡುಗಳಲ್ಲ, ತಿರುಗಿ ನಿಂತರೆ ಎಲ್ಲ ಅಪ್ಪನ ಗುಡ್ದವ್ರೆ, ಏನ್ ಬೇಕಾದ್ರು ಮಾಡಷ್ಟು ತಾಕತ್ತು ಎಲ್ರಿಗೂ ಇರ್ತದೆ. ಇದೆಲ್ಲ ಬಳಸಂತ ಭಾಷೆಗಳು. ಮನುಷ್ಯ ಮನುಷ್ಯನಾಗಿ ಕೊಡ್ತಕ್ಕಂಥ ಗೌರವವನ್ನು ಮೊದಲು ಕೊಡ್ರಿ ಸರ್, ದಯವಿಟ್ಟು. ಅವರ ವೈಯಕ್ತಿಕ, ಅವ್ರದ್ದೇನೋ ಅವ್ರ ಸಮಸ್ಯೆ ಆಯ್ತು, ಇನ್ನೊಂದಾಯ್ತು, ವೈಯಕ್ತಿಕ ಆಯ್ತು, ಅದು ಅವ್ರ ವೈಯಕ್ತಿಕ ಜೀವನ ಸರ್. ಅದು ನೀವ್ಯಾರು ಸರ್ ಮಧ್ಯದಲ್ಲಿ ಹೋಗಿ ಇಂಟರ್ಫಿಯರ್ ಆಗಿ ಕಡ್ಡಿ ಅಲಾಡಿಸಕ್ಕೆ, ಇಲ್ಲದೆ ಹೋದ ವಿಚಾರಗಳನ್ನೆಲ್ಲ ಮಾತಾಡಿಕೊಂಡು ಅವ್ರು ಮಾಡಿರೋ ಒಳ್ಳೆ ಕೆಲಸದ ಬಗ್ಗೆ ನೀವು ಯಾವತ್ತಾದ್ರೂ ಮಾತಾಡಿದಿರಾ ಹೇಳಿ? ಅದಾದ್ಮೇಲೆ ಬಂದು ಮಾತಾಡಿಬೇಕಾದ್ರೆ ಅವ್ರ ಬಗ್ಗೆ ಕೆಟ್ಟದಾಗಿ ಇಲ್ಲಿ ತೀರ್ಮಾನ ಆಗಬೇಕಾಗಿದ್ದು ಕೋರ್ಟು ಪೊಲೀಸ್ ಇಲಾಖೆ ಇಲ್ಲಿ ಸರ್ ತೀರ್ಮಾನ ಆಗಬೇಕಾಗಿರೋದು, ಮಾಧ್ಯಮಗಳಲ್ಲೆಲ್ಲ ತೀರ್ಮಾನ ಆಗಬೇಕಾಗಿರೋದು. ನೀವು ಮಾಧ್ಯಮಗಳನ್ನ ಕರ್ಕೊಂಡು ಸುತ್ತಾ ಇದ್ದೀರಾ ಅಂದ್ರೆ ಖಚಿತವಾಗಿ ಹೇಳ್ತಾ ಇದ್ದೀನಿ, ನೀವು ಅವರ ತೇಜೋದಯ ಮಾಡಬೇಕು ಅಂತ ಹೇಳಿ ನೇರವಾಗಿ ನೀವು ಅವರವರನ್ನ ನೇರವಾಗಿ ಟಾರ್ಗೆಟ್ ಮಾಡ್ಕೊಂಡಿದ್ದೀರಾ. ನೀವು ಒಂದು ಹೇಳ್ತೀನಿ ಕೇಳಿ, ಸತ್ಯ ಹೇಳ್ತೀನಿ ಕೇಳಿ, ಒಬ್ಬ ಲೈಟ್ ಬಾಯ್ ಆಗಿದ್ದಾಗಲೇ ಅವರು ಏನೂ ಮಾಡಕ್ ಆಗ್ಲಿಲ್ಲ ಅವ್ರನ್ನ, ಇವತ್ತು ಅಳ್ಳಾಡ್ಸಕಾಗತ್ತ ಸರ್ ಅವ್ರನ್ನ? ಇವತ್ತು ಸಾಮ್ರಾಜ್ಯ ಕಟ್ಬಿಟ್ಟಿದ್ದಾರೆ ಸರ್ ಅವರು, ದೊಡ್ಡ ಸಾಮ್ರಾಜ್ಯ ಕಟ್ಟಿ. ಯಾಕಂದ್ರೆ ನೋಡಿ, ಹಿಂದಿ ಹೇರಿಕೆ ವಿಚಾರದಲ್ಲಿ ನಾವೆಲ್ಲ ಹೋರಾಟ